ಅನ್ನ ವಿಷವಾಯಿತು. ಅದು ಸುಮ್ಮನೆ ಆಗಿತ್ತಲ್ಲ, ವಿಷ ಹಾಕಿತ್ತು. ಆ ಸತ್ಯ ಗೊತ್ತಾಗಿತ್ತು ತಡವಾಗಿ. ಅವತ್ತು ಅತ್ತಿಗೆ ಸನಾ ಮತ್ತು ನಾದಿನಿ ಅಂಜುಮ್ ಅದೇನೋ ಕೆಲಸ ಮಾಡ್ಕೊಂಡಿದ್ರು, ಹಂಗಾಗಿ ನಾಷ್ಟ ಆಗಿರ್ಲಿಲ್ಲ. ಮನೆಯ ಜನ ಎಲ್ಲ ಅವರ ಪಾಡಿಗೆ ಅವರು ರೊಟ್ಟಿ ತಿಂದು ಕೆಲಸಕ್ಕೆ ಹೋಗಿದ್ರು. ಅಂಜುಮ್ಳ ಪತಿ ಕೂಡ ಮನೆಯಲ್ಲಿ ಮಡದಿ ಮಾಡಿಟ್ಟಿದ್ದ ಬೆಂಡಿ ಪಲ್ಯ ಮತ್ತು ರೊಟ್ಟಿ ತಿಂದು ಹೊರಗೆ ಹೋಗ್ತಿದ್ದೀನಿ ಅಂತ ಫೋನ್ ಮಾಡಿದ್ದ. ಹಂಗಾಗಿ ಅತ್ತಿಗೆ ತನ್ನ ನಾದಿನಿಗೆ ಇಲ್ಲೇ ತಿಂಡಿ ತಿನ್ನು ಅಂತ ಹೇಳಿದ್ಲು. ಈಕೆ ಮನೆಯಲ್ಲಿ ಮಾಡಿಟ್ಟಿದ್ದ ರೊಟ್ಟಿ ಸಬ್ಜಿ ತಗೊಂಡು ಬಂದು ಒಟ್ಟಿಗೆ ಇಲ್ಲೇ ತಿನ್ನೋಣ ಅಂದಿದ್ಲು. ಇಬ್ರು ಒಟ್ಟಿಗೆ ತಿಂದಿದ್ರು. ನಂತರ ಪಾತ್ರೆ ಎಲ್ಲ ತೊಳೆದಿಟ್ಟು ಪಕ್ಕದಲ್ಲೇ ಇರೋ ಮನೆಗೆ ಹೋದ ಅಂಜುಮ್ಗೆ ಹೊಟ್ಟೆಯಲ್ಲಿ ಸಂಕಟ ಆಗಿದೆ. ಆಸ್ಪತ್ರೆ ಸೇರ್ತಾಳೆ. ನಂತರ ಸನಾ ಕೂಡ ಆಸ್ಪತ್ರೆ ಪಾಲಾಗ್ತಾಳೆ. ಅವರು ಫುಡ್ ಪಾಯ್ಸನ್ ಆಗಿ ಸತ್ತೋದ್ರು ಅಂತ ಆಗುತ್ತೆ. ಆದ್ರೆ ಅದೇಗೆ ಆ ಮಟ್ಟಕ್ಕೆ ಫುಡ್ ಪಾಯ್ಸನ್ ಆಯ್ತು? ಅಂತದ್ದೇನ್ ತಿಂದ್ರು? ಇಬ್ಬರದ್ದು ರೊಟ್ಟಿ ಪಲ್ಯ, ಅವರೇ ಮಾಡಿದ್ದ ಅಡುಗೆ. ಅದನ್ನೇ ಸನಾಳ ಮನೆಯಲ್ಲಿ ನಾದಿನಿಯರು, ಮಾವ, ಉಳಿದ ಮಕ್ಕಳು ಎಲ್ರೂ ತಿಂದಿದ್ರು. ಅವ್ರಿಗೇನು ಆಗ್ಲಿಲ್ಲ ಅಂದ್ರ ಸನಾ ಮನೆಯ ಅಡುಗೆಯಲ್ಲಿ ಏನು ಆಗಿರ್ಲಿಕ್ಕಿಲ್ಲ. ಮೋಸ್ಟ್ಲಿ ಅಂಜುಮ್ಳ ರೊಟ್ಟಿಯಲ್ಲೇ ಪಾಯ್ಸನ್ ಸೇರಿದ್ದು ಅಂದ್ರು. ಆದ್ರೆ ಅದನ್ನ ಅಂಜುಮ್ಳ ಗಂಡ ತಿಂದಿದ್ದ, ಆತನಿಗೆ ಏನು ಆಗಿರ್ಲಿಲ್ಲ. ಅಲ್ಲಿಗೆ ಇವರು ತಿನ್ನೋ ಹೊತ್ತಿಗೆ ಏನೋ ಆಗಿದೆ, ಅಲ್ಲಿನೋ ಮತ್ತೇನೋ ಬಿದ್ದು ವಿಷ ಆಗೋಯ್ತಾ ಅಂತ ಅಂದ್ಕೊಳ್ಳೋ ಹಾಗೆ ಆಯ್ತು. ಆದ್ರೆ ಅಂಜುಮ್ ಹಾಗೂ ಅವರ ಮನೆಯವರಿಗೆ ಅನುಮಾನ ಇದ್ದಿದ್ದು ಅಂಜುಮ್ಳ ಪತಿಯ ಮೇಲೆ. ಯಾಕಂದ್ರೆ ಅಂಜುಮ್ ಕೂಡ ಸಾಯೋ ಮೊದ್ಲು ಆತನ ಕಡೆಗೆ ಇಶಾರ ಮಾಡಿದ್ಲು. ನಿಮ್ಮ ತಂಗಿ ಅದನ್ನೆಲ್ಲ ಅಲ್ಲಿ ಹೇಳ್ತದ, ಕೈಗೆ ತೋರಿಸ್ತದ, ಕಣ್ಣನ್ಸಿಗೆ ತೋರಿಸ್ತದ, ಎಲ್ಲರೂ ಹಾಕಿದ್ದು. ಮತ್ತೆ ಅಪ್ಪ ನೋಡು ನಮ್ ಗಂಡನ್ನ, ಅಪ್ಪ ಅಪ್ಪ ಹಂಗೆ ಹೇಳ್ತದ ನೋಡದ. ಅಲ್ಲದೆ ಗಂಡ ಹೆಂಡತಿ ನಡುವೆ ವರ್ಷಗಳಿಂದ ಸಮಸ್ಯೆ ಇತ್ತು. ಅಂಜುಮಳ ಪತಿ ಅಜೀಜ್ ಅಹಮದ್ ಆಕೆಗೆ ಸಾಕಷ್ಟು ಹಿಂಸೆ ಕೊಟ್ಟಿದ್ದ. ಸೆಕ್ಸ್ ವಿಷಯದಲ್ಲಂತೂ ಹೇಳಿಕೊಳ್ಳಲಾಗದಂತಹ ಹಿಂಸೆ ಅಂಜುಮ್ಗಾಗಿತ್ತು. ನನ್ನ ಹಸ್ಬೆಂಡ್ ಹಿಂಗೆ ಮಾಡ್ಯಾನ ನೋಡು, ಆತ ಹಿಂಗೆ ಮಾಡ್ಯಾನ ನೋಡು ಅಂತ ಹೇಳ್ತಿದ್ಲು. ಆತ ಗರ್ಲ್ಸ್ ಬಗ್ಗೆ ಭಾಳ ಸೈಕೋಹನ ಅಂತ ಹೇಳ್ತಿದ್ಲು. ಆಕಿ ಹಿಂಗ ಹಿಂಗ್ ಮಾಡ್ತಾನ, ಆತನ ಏನ್ ಮಾಡ್ಲಿ, ಯಾರ ಮುಂದೆ ಹೇಳಲಿ ಅಂತ. ಹುಡುಗಿರ ವಿಷಯದಲ್ಲಿ ಸೈಕೋ ತರ ಆಡ್ತಿದ್ದ ಅಜೀಜ್ಗೆ ಅಸಲು ಸಮಸ್ಯೆ ಇತ್ತು. ಅದನ್ನ ಒಪ್ಪಿಕೊಳ್ಳದೆ ವಿಲಕ್ಷಣ ಆಟಗಳನ್ನ ಆಡಿ ಹೆಂಡತಿಗೆ ಹಿಂಸಿಸ್ತಿದ್ದ ಈ ಅವಿವೇಕಿ ಗಂಡಸು ಮಡದಿಯನ್ನ ಮರ್ಡರ್ ಮಾಡೋದಕ್ಕೆ ಅಂತಾನೆ ಅವತ್ತು ಅವಳ ಊಟದಲ್ಲಿ ವಿಷ ಹಾಕಿದ್ದ. ಅದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದ್ಮೇಲೆ ಪೊಲೀಸರು ತನಿಖೆ ನಡೆಸಿ ಆತನನ್ನ ಹಿಡ್ಕೊಂಡು ಬಂದು ಬೆನ್ನು ಮುರಿದಾಗ ಬಾಯ್ಬಿಟ್ಟಿದ್ದ ಸತ್ಯ.